ಗುಬ್ಬಿ ಗೂಡಿಗೆ ಕನ್ನ ಹಾಕಿದ ಕಾಗೆ. ಒಂದು ದೊಡ್ಡ ಮರದ ಮೇಲೆ ಒಂದು ಚಿಕ್ಕ ಗುಬ್ಬಿ ತನ್ನ ಗೂಡನ್ನು ಕಟ್ಟುತ್ತಿತ್ತು. ಮಳೆಗಾಲದಲ್ಲಿ ತಣ್ಣಗಿನ ಗಾಳಿ ಬೀಸುತ್ತಿದ್ದರೂ ಗುಬ್ಬಿಯ ಗೂಡು ಚೆನ್ನಾಗಿ ಹೆಣೆದುಕೊಂಡಿತ್ತು. ಹಸಿರು ಎಲೆಗಳು, ಮೆತ್ತನೆಯ ಹುಲ್ಲು, ಸಣ್ಣ ನಾರುಗಳು ಎಲ್ಲವನ್ನೂ ಚೆನ್ನಾಗಿ ಅಂದವಾಗಿ ಮಾಡಿತ್ತು. ಗೂಡು ಚಿಕ್ಕದಾದರೂ ಬಹಳ ಬೆಚ್ಚಗಿತ್ತು, ಮಳೆಗೆ ತಡೆಯುವಂತಿತ್ತು. ಅದೇ ಮರದ ಕೊಂಬೆಯ ಮೇಲೆ ಒಂದು ಹಳೆಯ ಕಾಗೆ ಕೂತು ಎಲ್ಲವನ್ನೂ ಗಮನಿಸುತ್ತಿತ್ತು. ಅದರ ಗೂಡು ದಿನಗಳ ಹಿಂದೆಯೇ ಕೊಚ್ಚಿ ಹೋಗಿತ್ತು. ಮಳೆಯಲ್ಲಿ ನೆನೆದು ಚಳಿಯಲ್ಲಿ ನಡುಗುತ್ತಾ ಕಾಗೆ ತುಂಬಾ ಕಷ್ಟಪಡುತ್ತಿತ್ತು. ಗುಬ್ಬಿಯ ಗೂಡನ್ನು ನೋಡಿ ಅದರ ಒಳಗೆ ಅಪಾರಸ ತುಂಬಿತು. ಏನೊಂದು ಸುಂದರ ಗೂಡು! ಇದು ನನ್ನದಾಗಿದ್ದರೆ ಎಷ್ಟು ಒಳ್ಳೆಯದು ಎಂದು ಯೋಚಿಸಿತು. ಆಗ ಅದರ ತಲೆಯಲ್ಲಿ ಒಂದು ಕಪಟ ಯೋಜನೆ ಹುಟ್ಟಿತು. ಕಾಗೆಯು ಗುಬ್ಬಿಯ ಬಳಿಗೆ ಹೋಗಿ ಮೆಲ್ಲನೆ ಗಂಭೀರವಾಗಿ ಹೇಳಿತು, ಏ ಗುಬ್ಬಿ, ನಿನ್ನ ಗೂಡು ಬಹಳ ಅದ್ಭುತವಾಗಿದೆ. ಆದರೆ ಒಂದು ಚಿಕ್ಕ ಕೊರತೆ ಇದೆ. ಗೂಡಿನ ಮುಂದೆ ಒಂದು ಚಿಕ್ಕ ಕನ್ನಡಿ ಹಾಕಿದರೆ ಇನ್ನೂ ಹೆಚ್ಚು ಸುಂದರವಾಗಿ ಹೊಳೆಯುತ್ತದೆ. ಸೂರ್ಯನ ಬೆಳಕು ಪ್ರತಿಬಿಂಬಿಸಿ ದೂರದಿಂದಲೇ ಎಲ್ಲರ ಗಮನ ಸೆಳೆಯುತ್ತದೆ. ಗುಬ್ಬಿಯು ಆಶ್ಚರ್ಯದಿಂದ ಕೇಳಿತು, ನಿಜವೇ? ಆದರೆ ಕನ್ನಡಿ ಎಲ್ಲಿ ಸಿಗುತ್ತದೆ? ನಾನು ಹೇಗೆ ಹಾಕಲಿ? ಕಾಗೆಯು ನಯವಾಗಿ ನಗುತ್ತಾ ಹೇಳಿತು, ಅದಕ್ಕೆ ಚಿಂತೆ ಬೇಡ, ನಾನು ಸಹಾಯ ಮಾಡುತ್ತೇನೆ. ನೀನು ಗೂಡಿನೊಳಗೆ ಹೋಗಿ ಕೂತುಕೋ. ನಾನು ಹೊರಗೆ ನಿಂತು ಕನ್ನಡಿಯಂತೆ ಬೆಳಕು ಬೀರುತ್ತೇನೆ. ನೋಡು ನಿನ್ನ ಗೂಡು ಹೇಗೆ ಮಿನುಗುತ್ತದೆ. ಗುಬ್ಬಿಗೆ ಸಂತೋಷವಾಯಿತು. ಅದು ಒಳಗೆ ಹೋಗಿ ಆನಂದದಿಂದ ಕೂತುಕೊಂಡಿತು. ಕೂಡಲೇ ಕಾಗೆ ತನ್ನ ದೊಡ್ಡ ರೆಕ್ಕೆಗಳನ್ನು ಗೂಡಿನ ಬಾಗಿಲಿಗೆ ಗಟ್ಟಿಯಾಗಿ ಹಾಕಿ ಸಂಪೂರ್ಣ ಮುಚ್ಚಿಬಿಟ್ಟಿತು. ಒಳಗೆ ಕತ್ತಲೆ ಆಯಿತು. ಗುಬ್ಬಿ ಗಾಬರಿಯಾಗಿ ಕೂಗಿತು, ಏನಾಯ್ತು? ಬೆಳಕು ಎಲ್ಲಿ? ಕನ್ನಡಿ ಎಲ್ಲಿ? ಕಾಗೆಯು ಹೊರಗಿನಿಂದ ಗಟ್ಟಿಯಾಗಿ ನಕ್ಕುತ್ತು, ಆಹಾ, ಕನ್ನಡಿ ಬೇಕಿರಲಿಲ್ಲ ಗುಬ್ಬಿ, ನಿನ್ನ ಗೂಡು ಬೇಕಿತ್ತು. ಈಗ ಇದು ನನ್ನದು. ನೀನು ಅಲ್ಲಿ ಚೆನ್ನಾಗಿ ಕೂತು ಆಲೋಚಿಸು. ಗುಬ್ಬಿಯು ಒಳಗೆ ಸಿಕ್ಕಿ ಹಾಕಿಕೊಂಡು ಅಳತೊಡಗಿತು. ಕಾಗೆ ಸಂತೋಷದಿಂದ ಗೂಡಿನಲ್ಲಿ ಕೂತುಕೊಂಡಿತು. ಆದರೆ ಕತೆ ಇಲ್ಲಿಗೆ ಮುಗಿಯಲಿಲ್ಲ. ಕೆಲವು ದಿನಗಳ ನಂತರ ಗುಬ್ಬಿಯ ಸ್ನೇಹಿತ ಚಿಕ್ಕ ಕಿಂಕಿಣಿ ಹಕ್ಕಿ ಬಂದು ಎಲ್ಲ ನಡೆದ ಸಂಗತಿ ತಿಳಿದುಕೊಂಡಿತು. ಅದು ಎಲ್ಲಾ ಪಕ್ಷಿಗಳಿಗೆ ಈ ಕತೆ ಹೇಳಿತು. ಎಲ್ಲಾ ಪಕ್ಷಿಗಳು ಒಗ್ಗೂಡಿ ಬಂದವು. ಕಾಗೆಯನ್ನು ಸುತ್ತುವರೆದು ಗದರಿಸಿದವು. ಕೊನೆಗೆ ಕಾಗೆ ಭಯದಿಂದ ಗೂಡನ್ನು ಬಿಟ್ಟು ಓಡಿಹೋಯಿತು. ಗುಬ್ಬಿಯು ಮತ್ತೆ ತನ್ನ ಪ್ರೀತಿಯ ಗೂಡಿಗೆ ಬಂದು ಸಂತೋಷದಿಂದ ವಾಸಿಸಿತು. ಅಂದಿನಿಂದ ಗುಬ್ಬಿಗಳು ಯಾರ ಮಾತಿಗೂ ಸುಲಭವಾಗಿ ಬೀಳದಂತೆ ಎಚ್ಚರಿಕೆಯಿಂದ ಇರಲು ಕಲಿತವು. ನೀತಿ: ಒಳ್ಳೆಯದು ತೋರಿಸಿಕೊಂಡು ಬಂದರೂ ಅದರ ಹಿಂದಿರುವ ಉದ್ದೇಶವನ್ನು ಚೆನ್ನಾಗಿ ಗಮನಿಸಿ. ಮಾತಿನ ಮಾಯೆಗೆ ಬೀಳಬಾರದು.